ಏ ನೀನ್ ಯಾಕೆ ಹೊರಗೆ ಬಂದೆ? ಒಳಗೆ ನಡ. ಈ ಮನೆಯಲ್ಲಿ ನೀನು ನನ್ನವಳಾಗಿ ಬಿದ್ದಿರು. ನಿಮ್ಮವಳಾಗಿ ಅಂದ್ರೆ? ನನ್ನ ಹೆಂಡತಿಯಾಗಿ. ಏನು ಹೇಳ್ತಾ ಇದ್ದೀರಾ? ನಿಮ್ಮ ಮಾತನ್ನ ನಾನು ನಂಬಬಹುದಾ? ನೀವು ನನಗೆ ಹೆಂಡತಿಯ ಸ್ಥಾನವನ್ನ ಕೊಡ್ತೀರಾ? ನಿಜವಾಗ್ಲೂ ಆಶ್ಚರ್ಯ, ಪರಮ ಆಶ್ಚರ್ಯ ರೀ. ನಿಮ್ಮ ಮಾತನ್ನ ನನಗೆ ನಂಬಲಿಕ್ಕೆ ಅಸಾಧ್ಯ ಆಗ್ತಾ ಇದೆ. ಒಂದು ವೇಳೆ ಈ ವಿಷಯ ನನ್ನವ್ವ ನನ್ನ ಅಣ್ಣನಿಗೆ ಗೊತ್ತಾದ್ರೆ ಎಷ್ಟು ಸಂತೋಷ ಪಡ್ತಾರೆ ಗೊತ್ತಾ? ಕಾಕ ಕಾಕ, ಭೈರಪ್ಪ ಕಾಕ, ಯಾಕ ಕಾಳ್ತಿದಿ? ಈ ಪಾಪಿ ಕಾಕನೇ ಇಷ್ಟೆಲ್ಲ ಮಾಡಿದ್ದು ನನ್ನ ಕ್ಷಮಿಸಿಬಿಡು. ಆ ಕೆಟ್ಟ ಜನರ ಸಂಗಡ ಸೇರ್ಕೊಂಡು ಮಾಡಬಾರ್ದಿದ್ದ ಪಾಪ ಮಾಡೀನಿ. ಎಷ್ಟೋ ಗರ್ತಿಯರ ಹಣಿ ಕುಂಕ ಮಾಡಿಸಿವನಿ. ಎಷ್ಟೋ ಹೆಣ್ಣು ಮಕ್ಕಳನ್ನ ಬಾಳ್ವೆ ಹಾಳು ಮಾಡೀನಿ. ನನ್ನ ಕ್ಷಮಿಸಿಬಿಡು. ನಾನು ಮಾಡಿದ ಪಾಪದಾಗ ಒಂದು ಎಳ್ಳು ಕಾಳಷ್ಟಾದ್ರೂ ಮಾನ ಮರ್ಯಾದೆ ಉಳಿಸ್ಕೊಳ್ಬೇಕು ಅಂತಾದ್ರ ನಿನಗ ತಾಳಿ ಕಟ್ಟಿ ಮುತ್ತೈದಿ ಕೊಡಿ, ಸ್ಥಾನ ಕೊಡಿ ಅಂತ ನಮ್ಮ ದಣಿಯರ ಕಾಲು ಹಿಡಿದು ಬೆಳ್ಕೊಳ್ತೀನವ್ವ, ಕಾಲು ಹಿಡಿದು ಬೆಳ್ಕೊಳ್ತೀನಿ. ನನ್ನ ಕ್ಷಮಿಸಿಬಿಡು. ಅಲ್ಲ ದಣಿಯರ, ಯಾಕೆ ಹೀಯಾಳಿಸಿ ನಗುತ್ತೀರಿ? ಹೇಳ್ರಿ ದಣಿ, ಹೇಳಿ. ನಗದೆ ಇನ್ನೇನು ಮಾಡ್ಲಿ? ಸೂಳೆಂತಂದು ಮುತ್ತೈದೆ ಮಾಡಿದೆ ಅಂತ ಹೇಳ್ದಲ್ಲ, ಅದಕ್ಕೆ ನಗೋಕತ್ತೀನಿ. ಅಲ್ಲೋ ಕರವರಿ, ನೀನು ಈಕಿ ಒಬ್ಬಳನ್ನೇ ತಂದು ನನಗೆ ಮದುವೆ ಮಾಡಿದ್ರ ಸಾಕಾಗ್ಲಿಕ್ಕಿಲ್ಲ. ಇಲ್ಲಿ ತನಕ ಎಷ್ಟು ಜನ ಹೆಣ್ಣುಗಳನ್ನ ನನಗೆ ತಂದು ಒಪ್ಪಿಸಿದ್ಯೋ ಅವರೆಲ್ಲರನ್ನು ತಂದು ನನ್ನ ಹತ್ರ ಒಪ್ಪಿತು. ಎಲ್ರಿಗೂ ಒಂದೊಂದು ತಾಳಿಯನ್ನು ಕಟ್ಟಿಸ್ಬಿಡ್ತೀನಿ. ಆಗ ಆ ಮದ್ವೆ ಮಾಡಿಸಿದ ಪುಣ್ಯನಾದ್ರೂ ನಿನಗೆ ಸಿಗುತ್ತೆ. ದಣಿ, ಎಷ್ಟೋ ಜನರ ಬಾಳ್ವೆ ಹಾಳು ಮಾಡಿಸಿವನಿ. ಆದ್ರ ಈಗೀಗ ಒಂದು ಬಾಳ್ವೆ ಕೊಟ್ರ ನನ್ನ ಪಾಪ ಸ್ವಲ್ಪನಾದ್ರೂ ಕಡಿಮೆ ಆಗ್ತೈತಿ. ಯಾಕಂತಂದ್ರ ಅವಳು ನನ್ನ ಕಾಲು ಹಿಡಿದು ಕಾಕ ಕಾಕ ಅಂತ ಬೇಡ್ಕೊಂಡಾಗ ನನ್ನ ಕರಳು ಕಿತ್ತ ಬಂದಾಕ ನನ್ನ ಒಡ ಹುಟ್ಟಿದ ಮಗಳು ಕಂಡಂಗಾತು. ನಿಮ್ಮ ಕಾಲು ಹಿಡಿತೀನಿ, ನನ್ನ ಮಗಳಿಗ ತಾಳಿ ಕಟ್ಟಿ ದಣಿ, ತಾಳಿ ಕಟ್ಟಿ. ನನ್ನ ಬಿಟ್ಟು ಹೋಗ್ಬೇಡ, ನನ್ನ ಇವ್ರ ಕೈಲಿ ಒಪ್ಪಿಸಿ ಹೋಗ್ಬೇಡ ಕಾಕ. ನನ್ನನ್ನು ಕ್ಷಮಿಸಿಬಿಡು. ಇನ್ನಂತ ಹೆಣ್ಣು ಮಕ್ಕಳಿಗ ನನ್ನಿಂದ ನ್ಯಾಯ ಕೊಡ್ಸಕ್ಕಾಗುವುದಿಲ್ಲ. ನನ್ನ ಕ್ಷಮಿಸಿಬಿಡು ಮಗಳ, ಕ್ಷಮಿಸಿಬಿಡು. ಕಾಕ ಹಂಗ ಮಾಡ್ಬೇಡ ಕಾಕ, ನನ್ನ ಇವ್ರ ಕೈಲಿ ಒಪ್ಪಿಸಿ ಹೋಗ್ಬೇಡ ಕಾಕ.
ಕೈಯಲ್ಲಿ ಬಂದೂಕು. ಏನಂತ ಗೊತ್ತಾಗ್ಬಲ್ದು ನಿನಗೆ? ನೀನು ನನ್ನ ಅಣ್ಣ ಅಲ್ಲ, ನಾನು ತಂಗಿನೂ ಅಲ್ಲ. ನನ್ನ ಕುಲ ವೈರಿ, ಕುಲ ಘಾತುಕ. ಇವತ್ತಿನ ರಕ್ತ ಕುಡ್ದೆ ನಾನು ಇಲ್ಲಿಂದ ಹೋಗೋದು. ಛೀ, ಇಂಥ ವಂಶದಲ್ಲಿ ಹುಟ್ಟಿ ಇಂಥ ಹೀರೆ ಕೆಲಸ ಕೈ ಹಾಕ್ತೀಯ ಅಂತ ನಾನು ಅಂದುಕೊಂಡಿರ್ಲಿಲ್ಲ. ಏನಾಗಿದೆ ನಿನಗೆ? ಏನಾಗಿದೆ? ಇದು ನನ್ನ ಬೇಟೆ, ನಾನು ಆಡ್ಬೇಕು. ತಂಗಿ ಏನಿದಿಲ್ಲ, ಏನ್ ಮಾಡ್ತಾ ಇದ್ದೀನಿ? ಕೈಯಲ್ಲಿ ಬಂದೂಕು. ಹೇಳಿ ಅಲ್ಲ, ಒಂದು ವಿಷಯ ಬಂದಾಗ ಧೀರ ಶೂರನಾಗಿ ಎದುರಿಸೋದು ಬಿಟ್ಟು ಇದೇನಿದು ಗುಳ್ಳೆ ನರಿಯ ತರ ಸಾಕು ಸುಮ್ಮನಿರು, ಏನಿದೆ ಅಂತ ಕೇಳ್ತಾ ಇದೆಯಲ್ಲ, ನಾಚಿಕೆ ಆಗೋದಿಲ್ವಾ? ಎಷ್ಟೋ ಬಡಬಗ್ಗರ ಮಾನ ಮರ್ಯಾದೆ ತೆಗೆದೆ, ಅವರ ಮನೆಯನ್ನ ಹಾಳು ಮಾಡಿದೆ. ಅಷ್ಟೇ ಅಲ್ಲ, ಹಿರಿಯರು ಬಾಳಿ ಬದುಕಿರು ಈ ಮನೆಯಲ್ಲಿ ನ್ಯಾಯವನ್ನ ಸ್ಥಾಪಿಸುವಂತ ಈ ವಂಶೋದ್ಧಾರಕ ಅಂತ ನೀನು ಮಾಡ್ತಿರೋ ಅನ್ಯಾಯದ ಕೆಲಸ. ಅದಕ್ಕೋಸ್ಕರನೇ ನಿನ್ನ ರಕ್ತ ಕುಡಿಬೇಕು ಅಂತ ಇವಳು ನಿನ್ನ ಕುಲವೈರಿಯಾಗಿ ಬಂದಿರೋದು. ಸುಮಿತ್ರೋ, ಈಗ ನೀನು ಇವನನ್ನ ಕೊಂದ್ರೆ ನಮ್ಮ ಊರಿನ ಜನ ನಿನ್ನನ್ನು ಬಿಡೋದಿಲ್ಲ. ನಾನೇ ಇವನು ಕೊಂದು ಹೋಗ್ತೀನಿ. ಏನ್ ಮಾಡ್ತಾರೆ? ನೇಣಿಗಂಬಕ್ಕೆ ಏರಿಸ್ತಾರ, ಅಥವಾ ನನ್ನ ಕೊಲೆ ಮಾಡ್ತಾರ, ಅಥವಾ ಕಾನೂನಿಗೆ ನನ್ನ ಕರ್ಕೊಂಡು ಹೋಗಿ ಬಿಡ್ತಾರ? ಇಷ್ಟೇ ತಾನೇ? ಸತ್ರೆ ಸಾಯ್ತೀನಿ. ಈ ಮನೆತನಕ್ಕೋಸ್ಕರ ನಾನು ಏನ್ ಮಾಡೋದಕ್ಕೂ ಸಿದ್ಧವಾಗಿದ್ದೀನಿ. ನಾನು ಹೆಣ್ಣು ಹುಲಿಯಾಗಿ ಹುಟ್ಟಿದ್ದು, ಹೆಣ್ಣು ಹುಲಿಯಾಗಿ ಸಾಯ್ತೀನಿ. ಆದ್ರೆ ನೀನು ನನ್ನ ಸಾಯಿಸಿದ್ರೆ ಜನ ಸುಮ್ಮನೆ ಬಿಡ್ತಾರೇನು? ಇವನ ಕುತಂತ್ರಿ ಬುದ್ಧಿ ಈ ಜನಗಳಿಗೆ ಇನ್ನೂ ಅರ್ಥ ಆಗಿಲ್ಲ. ಸುತ್ತ 25 ಹಳ್ಳಿ ಜನಗಳು ಬಂದು ಇವನ ಕೊಂದ್ರು ಅಂತ ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ ನಾವು. ಅದಕ್ಕೆ ಸುಮಿತ್ರ, ಇದು ನನ್ನ ಬೇಟೆ, ನಿನ್ನ ಅಣ್ಣನನ್ನು ನಾನು ಬಿಡೋದಿಲ್ಲ. ತಂಗಿ ಯಾಕಿದೆಲ್ಲ? ಏನ್ ಮಾಡ್ಬೇಕು ಅಂತ ನಿಧಾನ ಆಲೋಚನೆ ಮಾಡಿ ಆಮೇಲೆ ಮಾತನ್ನು ಮುಗಿಸೋಣ. ಈಗ ಆದದ್ದನ್ನೆಲ್ಲ ವಿಚಾರ ಮಾಡಬೇಡ. ಮತ್ತಂಗಿ ವಿಚಾರ ಮಾಡಬೇಡ. ಮುಚ್ಚ ಬಾಯಿನ. ಹೇಳಿ ಹೇಳಿ ಮಾತು ಇನ್ನೂ ಮುಗ್ದಿಲ್ವೇ? ನೋಡು, ಇವತ್ತು ಮಾತ್ರ ನಿನ್ನ ಪ್ರಾಣ ತಗೊಂಡೆ ನಾನು ಇಲ್ಲಿಂದ ಹೋಗೋದು. ಸುಮಿತ್ರ, ಸುಮಿತ್ರ, ಬಿಡು, ಬಿಡು. ಸುಮಿತ್ರ, ನಿನ್ನಣ್ಣನಿಗೆ ಬಂದೂಕು ಹಾಕ್ಬೇಕಂತ ನಿನಗೆ ಕೊಂಡು ಬಿಟ್ಬಿಡ್ತ. ಸುಮಿತ್ರ, ಸುಮಿತ್ರ, ನನ್ನ ಕೈಯ ಇಲ್ಲ, ನಿನ್ನ ಸಾಯಿಸ್ಬೇಕು ಅಂತ ಬಂದ್ರೆ ನನ್ನ ಜೀವನೇ ಹೋಯ್ತಲ್ಲ. ಇರ್ಲಿ ಇರ್ಲಿ ಅಣ್ಣ, ಇನ್ಮೇಲಾದ್ರೂ ಈ ದ್ವೇಷ, ಸಿಟ್ಟು, ಅಹಂಕಾರ ಎಲ್ಲನೂ ಬಿಟ್ಟು ಹಾಕೋಣ. ನೀನು ನನ್ನ ಕೈ ಹಿಡಿದು ಅವಳಿಗೊಂದು ಜೀವನ ಕೊಟ್ಟು ಈ ಮನೆಯ ಸೊಸೆಯಾಗಿ ಮಾಡ್ಕೋ. ಆಯ್ತಮ್ಮ, ನಿನ್ನ ಜೊತೆ ಕೂಡಿ ಬಾಳ್ಬೇಕು ಅಂತ ಎಷ್ಟೊಂದು ಆಸೆ ಪಟ್ಟೆ ನಾವು. ಆದ್ರೆ ನನ್ನ ಪ್ರೀತಿ ಹೆಚ್ಚು ಕಾಲ ಉಳಿಲಿಲ್ಲ. ನಾವು ಚಿಂತಿಸ್ಬೇಡ. ಆ ಸೂರ್ಯ ಚಂದ್ರನ ಸಾಕ್ಷಿಯಾಗಿ ಹೇಳ್ತೀನಿ, ಮತ್ತೊಂದು ಜನ್ಮ ಅಂತ ಇದ್ರೆ ನನ್ನ ಪ್ರೀತಿ ನಾಗೋಸ್ಕರ ಮೀಸಲಾಗಿಟ್ಟಿರ್ತೀನಿ ನಾವು. ಆದ್ರೆ ಸಾಯುವಾಗ ಕೊನೆಯ ಬಾರಿ ರಕ್ತ ತಿಲಕವನ್ನಿಟ್ಟು ಮುತ್ತೈದೆ ಸಾವನ್ನ ಕೊಡು ನಾವು.
ನಿನ್ನ ಸುಮ್ಮನ ಬಿಟ್ಟಿನಲೇ. ಸುಮಿತ್ರ ಸುಮಿತ್ರ ಸುಮಿತ್ರ, ನಾನು ನಿನ್ನ ಜೊತೆ ಬರ್ತೀನಿ.